ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ನಾವು ಯಾವುದೇ ಹೊಸ ವೀಡಿಯೋನ ಅಪ್ಡೇಟ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಸಿಗುತ್ತೆ. ನಮಸ್ಕಾರ ಗೆಳೆಯರೇ, ಡಿವಿನೇಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೇ, ಶಿವನಿಗಿರುವ ಭಕ್ತರ ಸಂಖ್ಯೆ ಅಪಾರ, ಅದು ನನಗೂ ಗೊತ್ತು, ಅದು ನಿಮಗೂ ಗೊತ್ತು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮಗೆ ಗೊತ್ತಿರ್ಬೋದು ಶಿವನ ಲಿಂಗ ಮಾತ್ರ ಪೂಜೆ ಮಾಡಲಾಗುತ್ತೆ, ಆದರೆ ಶಿವನ ಮೂರ್ತಿಯಲ್ಲೂ ನೀವು ಪೂಜೆ ಮಾಡೋದನ್ನ ನೀವು ನೋಡಿರಲ್ಲ. ನಿಮಗೆ ಗೊತ್ತಿರ್ಬೋದು ಸಾಕಷ್ಟು ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಶಿವನ ಒಂದು ದೊಡ್ಡ ಸ್ಟ್ಯಾಚು ಇರುತ್ತೆ, ಆದರೆ ಅದಕ್ಕೆ ಯಾರೂ ಪೂಜೆ ಮಾಡಲ್ಲ. ಕೇವಲ ಆ ದೇವಸ್ಥಾನದ ಒಳಗಡೆ ನೀವು ಶಿವಲಿಂಗ ಇರುತ್ತೆ, ಅದಕ್ಕೆ ಮಾತ್ರ ನೀವು ಪೂಜೆ ಮಾಡೋದನ್ನ ನೋಡಿರ್ತೀರ. ಪುರಾಣಗಳ ಪ್ರಕಾರ ಇದಕ್ಕೆ ಹಲವು ಕಾರಣಗಳು ಸಿಗುತ್ತೆ. ಇನ್ನು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಕೊಟ್ಟಿದ್ದೀರಾ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನು ನೀವು ಶಿವನನ್ನು ನಂಬುತ್ತೀರಾ ಅಂದರೆ ಮೊದಲು ಈ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಗೆಳೆಯರೇ, ನಿಮ್ಮಲ್ಲಿ ಸಾಕಷ್ಟು ನಿಮಗೆ ಗೊತ್ತಿರೋದಿಲ್ಲ, ಈ ಒಂದು ಶಿವಲಿಂಗದ ಪೂಜೆ ಏನಿದೆ ಇದು ಭಾಳ ಹಿಂದೆಯಿಂದಲೇ ಶುರುವಾಗಿದೆ, ಅಂದರೆ ಆದಿ ಕಾಲದಿಂದನೂ ಇದು ನಡೆದುಕೊಂಡು ಬರುತ್ತಿದೆ. ಆದರೆ ನಿಮಗೊಂದು ಡೌಟ್ ಇರ್ಬೋದು, ಯಾಕೆ ಎಲ್ಲ ದೇವತೆಗಳನ್ನ ಬಿಟ್ಟು ಶಿವನ ಲಿಂಗವನ್ನು ಮಾತ್ರ ಪೂಜೆ ಮಾಡ್ತಾರೆ ಅಂತ ನಿಮ್ಮೆಲ್ಲರಿಗೂ ಒಂದು ಡೌಟ್ ಇರ್ಬೋದು. ಇದಕ್ಕೆ ಹಲವು ಪುರಾಣಗಳಲ್ಲಿ ಹಲವು ಕಾರಣಗಳಿದೆ. ಇದರಲ್ಲಿ ಮೊದಲನೇ ಕಥೆಯ ವಿಷಯಕ್ಕೆ ಬಂದರೆ, ಒಬ್ಬ ಋಷಿ ಶಿವನನ್ನು ನೋಡಲು ಬಂದಾಗ ಶಿವ ಪೂರ್ತಿಯಾಗಿ ನಿರ್ವಸ್ತ್ರರಾಗಿರುತ್ತಾರೆ. ಈ ಒಂದು ಸನ್ನಿವೇಶದಿಂದ ಋಷಿ ಕೋಪಗೊಂಡು ಶಿವನಿಗೆ ಒಂದು ಶಾಪ ನೀಡುತ್ತಾರೆ. ಈ ಒಂದು ಶಾಪ ಏನಪ್ಪ ಅಂದರೆ ಶಿವಲಿಂಗ ಕಟ್ಟಾಗಿ ಪಾತಾಳಕ್ಕೆ ಬೀಳಿ ಅಂತ ಶಾಪ ನೀಡ್ತಾರೆ. ಈ ಒಂದು ಶಾಪದಿಂದ ಶಿವಲಿಂಗ ಪಾತಾಳಕ್ಕೆ ಹೋಗ್ತಾ ಇರುತ್ತೆ. ಈ ಒಂದು ಸಮಯದಲ್ಲಿ ಸಾಕಷ್ಟು ಒಂದು ಸೃಷ್ಟಿ ಏನಿದೆ ಅದು ಅಲ್ಲೋಲ ಕಲ್ಲೋಲಾಗುತ್ತೆ. ಈ ಒಂದು ಸಮಯದಲ್ಲಿ ದೇವಾನುದೇವತೆಗಳು ಪಾರ್ವತಿಯ ಮೊರೆ ಹೋಗುತ್ತಾರೆ. ಇದಾದಮೇಲೆ ಪಾರ್ವತಿ ಏನು ಮಾಡ್ತಾರೆ ಅಂದರೆ ಈ ಒಂದು ಶಿವಲಿಂಗವನ್ನು ಧಾರಣೆ ಮಾಡ್ತಾರೆ. ಹಾಗಾಗಿ ನೀವು ಈ ಶಿವಲಿಂಗದಲ್ಲಿ ನೋಡ್ಬೋದು, ಲಿಂಗದ ಕೆಳಗಡೆ ಅರ್ಧ ಭಾಗ ಏನಿದೆ ಅದು ಒಂದು ಪಾರ್ವತಿಯ ಭಾಗ ಅಂತಲೇ ಹೇಳಲಾಗುತ್ತೆ. ಈ ಒಂದು ಘಟನೆ ನಡೆದ ನಂತರ ಶಿವಲಿಂಗದ ಪೂಜೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಎರಡನೇ ಪುರಾಣ ಹೇಳುವ ಪ್ರಕಾರ ಶಿವನು ಸಂಸಾರ ಉತ್ಪತ್ತಿಯ ಒಂದು ಪ್ರತೀಕ ಅಂತ ಹೇಳಲಾಗುತ್ತೆ. ಈ ಒಂದು ಕಾರಣದಿಂದಾಗಿ ಶಿವನ ಲಿಂಗವನ್ನು ಪೂಜೆ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನೀವು ಹರಪ್ಪ ಹಾಗೂ ಮೊಹೆಂಜೊದಾರೋ ಸಿವಿಲೈಸೇಷನ್ ಬಗ್ಗೆ ನೀವು ಕೇಳಿರ್ಬೋದು, ಅವರ ಒಂದು ಸಿವಿಲೈಸೇಷನಲ್ಲೂ ಕೂಡ ಸಂಸಾರದ ಉತ್ಪತ್ತಿ ಏನಿದೆ ಅದು ಲಿಂಗವಿಂದಲೇ ಆಗುತ್ತೆ ಅನ್ನೋ ಒಂದು ಭಾವನೆಯಿಂದ ಈ ಒಂದು ಲಿಂಗವನ್ನು ಪೂಜೆ ಮಾಡ್ತಿದ್ರು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಸಂಪ್ರದಾಯ ಆಗಿನಿಂದ ನಡೆದುಕೊಂಡು ಬರ್ತಾ ಈಗ ಕೂಡ ಶಿವಲಿಂಗವನ್ನು ಪೂಜೆ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಮಹಾದೇವನ ಕೃಪೆಗೆ ಪಾತ್ರರಾಗಲು ಜೈ ಮಹಾದೇವ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಗೆಳೆಯರೇ, ನಿಮ್ಮ ಜೀವನದಲ್ಲಿ ವಿದ್ಯೆ, ಉದ್ಯೋಗ, ಪ್ರೇಮ ವಿಚಾರ, ವಿವಾಹ, ಸಂತಾನ ಭಾಗ್ಯ ಇಂಥ ಯಾವುದೇ ಒಂದು ತೊಂದರೆಗಳಿದ್ದರೂ ನಿಮ್ಮ ಜೀವನದಲ್ಲಿ ನೀವು ಅದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಲು ಈ ಒಂದು ಕೆಳಕಂಡ ನಂಬರ್ಗೆ ನೀವು ಸಂಪರ್ಕಿಸಿ, ಹಾಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ.